ಏನು ಸಂದೇಶವನ್ನ ಕೊಡ್ತಾ ಇದ್ದೀರಿ ನೀವು ಈ ರಾಜ್ಯದ ಜನ ಆರ್ಎಸ್ಎಸ್ ಯಾಕೆ ತಗೊಂಡ್ಬರ್ತೀರಿ ಇಲ್ಲಿ ಕೊಡ್ತಾ ಇದ್ದೀರಿ ಕಾಂಗ್ರೆಸ್ ನವರು ಕಾಂಗ್ರೆಸ್ ನವರು ಆರ್ಎಸ್ಎಸ್ ನವರು ಅಭಿವೃದ್ಧಿ ಪ್ರಗತಿ ಆರ್ಎಸ್ಎಸ್ ನವರಿಗೆ ಯಾಕೆ ಸಂಬಂಧ ಇದೆ ಇದು ಈಗ ರಾಜೀವ್ ಮಾತಾಡ್ತಾ ಇದ್ದಾರೆ ಕೇಳಿ ಒಳ್ಳೆದಾಗಿ ಮಾತಾಡ್ತಾ ಇದ್ದಾರೆ ಈಗ ಈಗ ಇಲ್ಲ ಸಿದ್ದರಾಮಯ್ಯನವರು ನೀವು ಮಾತಾಡೋದಿಲ್ಲ ಅವರಿಗೂ ಮಾತನಾಡಲಿಕ್ಕೆ ಬಿಡೋದಿಲ್ಲ ಅಂದ್ರೆ ಹೇಗೆ ಮಾಡೋದು ಇದು ಈ ನೀವಾದರೂ ಬಂದು ಮಾತಾಡಿ ನೀವಾದರೂ ಬಂದು ಮಾತಾಡಿ ವಿಧಾನಸೌಧ ನೀವಾದರೂ ಬಂದು ಮಾತಾಡಿ ನೀವು ಮಾತಾಡೋದಿಲ್ಲ ಅವರಿಗೂ ಮಾತಾಡೋಕೆ ಬಿಡೋದಿಲ್ಲ ನೀವು ಬಂದು ಮಾತಾಡಿ ಇಲ್ಲ ಅಂದ್ರೆ ಅವರಿಗಾದ್ರೂ ಮಾತಾಡಲಿಕ್ಕೆ ಬಿಡಿ ನೀವು ಆದ್ರೆ ನಾನು ಒಂದು ಮಾತನ್ನಂತೂ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ಇಡೀ ದೇಶದಲ್ಲೇ ಮೊದಲ ಬಾರಿಗೆ ಒಂದು ರಾಷ್ಟ್ರ ಒಂದು ಚುನಾವಣೆ ಚರ್ಚೆಯನ್ನ ಕರ್ನಾಟಕ ವಿಧಾನಸಭೆ ನಿಮ್ಮೆಲ್ಲರ ಒಪ್ಪಿಗೆ ಮೇಲೆ ನಾವು ತಗೊಂಡ ನಂತರ ನೀವು ನಿನ್ನೆ ಬೆಳಗ್ಗೆಯಿಂದ ನಿಮ್ಮ ನಿಲುವನ್ನ ಬದಲಿಸಿ ಈ ಚರ್ಚೆಗೆ ಅವಕಾಶ ಕೊಡದೆ ಹೋಗೋದ್ರೆ ಇದು ರಾಜ್ಯದ ಜನತೆ ಇದನ್ನೆಲ್ಲ ಗಮನಿಸ್ತಾ ಇದ್ದಾರೆ ದೇಶದ ಜನ ಗಮನಿಸ್ತಾ ಇದ್ದಾರೆ ನೀವೊಂದು ರಾಷ್ಟ್ರೀಯ ಪಕ್ಷವಾಗಿ ಈ ಚರ್ಚೆಯನ್ನ ನಿಮ್ಮ ವಿರೋಧ ಇದ್ರೆ ಅಲ್ಲಿ ನಿಂತು ವಿರೋಧ ಮಾಡೋದು ಈ ವ್ಯವಸ್ಥೆಗೆ ಶೋಭೆ ತರ್ತಿತ್ತು ಇದು ನೀವು ಆದ್ರೆ ಇದನ್ನು ಮೀರಿ ಈ ರೀತಿ ವರ್ತನೆ ಮಾಡ್ತಿರೋದು ಸರಿಯಲ್ಲ ಇದು ಇದು ಸರಿಯಲ್ಲ ಇದು ರಾಜೀವ್ ಅವ್ರು ಮಾತಾಡೋದಕ್ಕಾದ್ರೂ ಬಿಡಿ ಅವಕಾಶ ಕೊಡಿ ಅವ್ರು ಮಾತಾಡೋದಕ್ಕೆ ನೀವು ಬಿಡದೆ ಹೋದ್ರೆ ಹೇಗೆ ಇದು ಆದ್ರೆ ಈ ಚರ್ಚೆಯನ್ನ ಮುಂದುವರಿಸೋಣ ಈ ನೀವು ನಿಮ್ಮನ್ನ ಮನವೊಲಿಸ್ಲಿಕ್ಕೆ ಆಗತ್ತೆ ಅನ್ನೋ ವಿಶ್ವಾಸ ಇದೆ ಈ ಚರ್ಚೆಯನ್ನ ನಾವು ಮುಂದುವರಿಸೋಣ ರಾಜೀವ್ ರಾಜೀವ್ ಈಗ ನೀವು ಈ ಚರ್ಚೆಯನ್ನ ನಾವು ಮುಂದುವರಿಸೋಣ ನಾನು ಸಿದ್ದರಾಮಯ್ಯನವರನ್ನ ಕಾಂಗ್ರೆಸ್ಸಿನ ಎಲ್ಲ ಸದಸ್ಯರುಗಳನ್ನ ಮನವೊಲಿಸುವಂತ ಪ್ರಯತ್ನವನ್ನು ನಾನು ಮಾಡ್ತೇನೆ ನಿಮ್ದು ಏನೇ ವಿರೋಧ ಇದ್ರು ನೀವು ಅಲ್ಲಿ ನಿಂತ್ಕೊಂಡು ಹೇಳಬಹುದು ಹಾಗಾಗಿ ಎಂಟನೇ ತಾರೀಕು ಈಗ ಬಜೆಟ್ ಮಂಡನೆ ಇದೆ 31ನೇ ತಾರೀಕು ತನಕ ಬಜೆಟ್ ಚರ್ಚೆ ವಿಷಯ ಇದೆ ಅದ್ರ ಮಧ್ಯದಲ್ಲಾದ್ರೂ ಚರ್ಚೆ ತಗೊಳ್ಳೋದಕ್ಕೆ ನಿಮ್ಮನ್ನ ಮನವೊಲಿಸ್ಲಿಕ್ಕೆ ನಾನು ನನ್ನೆಲ್ಲಾ ಪ್ರಯತ್ನ ಮಾಡ್ತೇನೆ ಎಲ್ಲ ಈಗ ನೀವು ಚರ್ಚೆಯಲ್ಲಿ ಭಾಗವಹಿಸಿ ನಿಮ್ಮ ವಿರೋಧಾಭಿಪ್ರಾಯ ಏನಿದೆ ಅದನ್ನು ಹೇಳಿ ಆದ್ರೆ ಈ ಚರ್ಚೆಯನ್ನ ನಾವು ಮಾಡೋಣ ಇಡೀ ದೇಶದ ಜನತೆಗೆ ನಾವು ಒಂದು ರಾಷ್ಟ್ರ ಒಂದು ಚುನಾವಣೆ ವಿಷಯದಲ್ಲಿ ಕರ್ನಾಟಕ ರಾಜ್ಯ ಗಂಭೀರವಾಗಿ ಚರ್ಚೆ ಮಾಡಿ ಇದರ ಫಲಶ್ರುತಿಯನ್ನ ರಾಜ್ಯ ದೇಶಕ್ಕೆ ಕೊಟ್ಟಿದೆ ಅನ್ನೋ ಒಂದು ಹೆಗ್ಗಳಿಕೆಗೆ ಪಾತ್ರರಾಗೋಣ ರಾಜೀವ್ ಇದನ್ನು ಚರ್ಚೆ ಮುಂದುವರಿಸೋಣ ಮತ್ತೆ ನಾನು ಈಗ ಸದನವನ್ನ ದಿನಾಂಕ 8/3/2021 ಸೋಮವಾರ ಮಧ್ಯಾಹ್ನ 12 ಗಂಟೆಗೆ ಸೇರುವಂತೆ ಮುಂದೂಡಿದ್ದೇನೆ.